ಬೇರೆಯವರ ಮನೆ ಮುಂದೆ ಕೆಮ್ಮಿದ್ರು ಸಾಯ್ತೀರಾ ರೀ ಯಪ್ಪ. ಇನ್ನು ಮುಂದೆ ನೋಡ್ಕೊಂಡು ಕೆಮ್ಮಬೇಕು ಗುರು. ಯಾಕಂದ್ರೆ ಮನೆ ಮುಂದೆ ಕೆಮ್ಮಿದ್ದಕ್ಕೆ ಹಲ್ಲೆ ಆಗಿದೆ. ಬೇರೆಯವರ ಮನೆ ಮುಂದೆ ಕೆಮ್ಮಿದ್ರು ಸಾಯ್ತೀರಾ ಯಪ್ಪ. ಇನ್ನು ಮುಂದೆ ನೋಡ್ಕೊಂಡು ಕೆಮ್ಮಬೇಕು ಗುರು. ಮನೆ ಮುಂದೆ ಕೆಮ್ಮಿದ್ದಕ್ಕೆ ಹಲ್ಲೆ, ರಾಜಸ್ಥಾನದ ವ್ಯಕ್ತಿ ಸಾವು. ಬಿಡದಿ ಠಾಣಾ ವ್ಯಾಪ್ತಿಯ ಕೇತಗಾನ ಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ಅಸ್ತಮಾದಿಂದ ಬಳಲುತ್ತಿದ್ದ ಮೃತ ವಿನೋದ್ ಕುಮಾರ್. ಫೆಬ್ರವರಿ 7ರ ಸಂಜೆ ಜೋರಾಗಿ ಕೆಮ್ಮುತ್ತಿದ್ದ ವಿನೋದ್. ಕೆಮ್ಮುತ್ತಿದ್ದಾಗ ಅಕ್ಕಪಕ್ಕದವರಿಂದ ವಿನೋದ್ ಜೊತೆ ಗಲಾಟೆಯಾಗಿದೆ. ಜಗಳ ವಿಕೋಪಕ್ಕೆ ತಿರುಗಿ ವಿನೋದ್ ಕುಮಾರ್ ಮೇಲೆ ಹಲ್ಲೆ ಆಗಿದೆ. ಹಲ್ಲೆ ವೇಳೆ ವಿನೋದ್ ಗಲ್ಲಕ್ಕೆ ಬಲವಾದ ಪೆಟ್ಟು ಬಿದ್ದಿದೆ. ತಕ್ಷಣ ಬಿಡದಿಯ ಖಾಸಗಿ ಆಸ್ಪತ್ರೆಗೆ ವಿನೋದನ್ನ ದಾಖಲು ಮಾಡಿದ್ರು. ಚಿಕಿತ್ಸೆ ಫಲಿಸದೆ ನಿನ್ನೆ ರಾತ್ರಿ ವಿನೋದ್ ಸಾವನ್ನಪ್ಪಿದ್ದಾರೆ. ಬಿಡದಿ ಪೊಲೀಸ್ ಠಾಣೆಯಲ್ಲಿ ಸದ್ಯಕ್ಕೆ ಪ್ರಕರಣ ದಾಖಲಾಗಿದೆ. ನೋಡಿ, ಮನೆ ಮುಂದೆ ಕೆಮ್ಮಿದ್ದಾರೆ ಅಂತ ಮನೆ ಪಕ್ಕದಲ್ಲಿ ಈ ರೀತಿಯಾಗಿ ಸಾವಾಗಿರುವಂಥದ್ದು. ಎಲ್ಲಿಗೆ ಬಂದು ನಿಂತಿದೆ ನಮ್ಮ ರಾಜ್ಯದಲ್ಲಿ ವ್ಯವಸ್ಥೆ ಅಂತ ನೋಡಿದ್ರೆ ನಿಜಕ್ಕೂ ಕೂಡ ಹೇಗಿರ್ಬೇಕಪ್ಪ, ಹೇಗೆ ಬದುಕಬೇಕು ಈ ಒಂದು ರಾಜ್ಯದಲ್ಲಿ, ಈ ಒಂದು ರೀತಿಯಾದಂಥ ಒಂದು ಸಿಚುವೇಶನ್ಸ್ಗಳಲ್ಲಿ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಎಲ್ಲದಕ್ಕೂ ಕೂಡ ಯಾವ ಒಂದು ಜೀವಕ್ಕೂ ಕೂಡ ಇಲ್ಲಿ ಏನೋ ಒಂದು ರೀತಿಯಾಗಿ ಮಾನವೀಯತೆ ಅನ್ನೋದಿಲ್ಲ, ಮನುಷ್ಯತ್ವ ಅನ್ನೋದಿಲ್ಲ. ಹೆಂಗೆ ಬೇಕು ಹಾಗೆ ವಿಕೃತಿವಾಗಿ ನಡೆದುಕೊಳ್ತಾ ಇದ್ದಾರೆ ಜನರು. ಅದರಲ್ಲೂ ಇವರು ರಾಜಸ್ಥಾನ ಮೂಲದವರಂತೆ. ಅಸ್ತಮಾದಿಂದ ಬಳಲ್ತಾ ಇದ್ದ ಮೃತ ವಿನೋದ್ ಕುಮಾರ್ ರಾಜಸ್ಥಾನದ ಮೂಲದ ವ್ಯಕ್ತಿ ಸಾವಾಗಿರುವಂಥದ್ದು. ಈಗ ಬೆಂಗಳೂರು ಅಂತ ಅಂದರೆ ಅಲ್ಲಿ ಬಂದು ವಾಸವಾಗಿರ್ತಾರೆ, ಹಲವಾರು ಕಡೆಗಳಿಂದ ಬಂದು ವಾಸವಾಗಿರ್ತಾರೆ. ಬಟ್ ಈ ರೀತಿಯಾಗಿ ಕೆಮ್ಮಿದ್ದಾರೆ ಅಂತ ಹಲ್ಲೆ ಮಾಡಿ ಅಲ್ಲಿ ಜಗಳ ಮಾಡೋದು, ಅವರಿಗೆ ಅಸ್ತಮಾದಿಂದ ಬಳಲ್ತಾ ಇದ್ರಂತೆ ಪಾಪ ಅವರು. ಸೊ ಅವರಿಗೆ ಈ ರೀತಿಯಾಗಿ ಅಲ್ಲಿ ಬದುಕಿ ಬಂದು ಕೂತಿದೆ. ಇದೀಗ ಸದ್ಯಕ್ಕೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.